ರಾಜ್ಯ ಮದ್ಯ ಮಾರಾಟಗಾರರ ಒಕ್ಕೂಟದಿಂದ ಈ ಹೇಳಿಕೆಗಳನ್ನು ನಾವು ಕೊಡ್ತಾ ಇದ್ದೀವಿ. ನಮಗೆ 4/4 ನಾವು ಮದ್ಯ ಖರೀದಿ ಮಾಡುವಂಥ ಸಾಫ್ಟ್ವೇರ್ಗಳನ್ನು ಚೇಂಜ್ ಮಾಡಿದ್ದಾರೆ. ಇದರಿಂದ ಭಾಳಷ್ಟು ನಮಗೆ ಗೊಂದಲ ಇದೆ. ಅದರ ಬಗ್ಗೆ ಕೇಳಲಿಕ್ಕೆ ಹೋದರೆ ಅವರು ತುಗಲಕ್ ದರ್ಬಾರದಂತೆ ಮಾಡ್ತಾ ಇದ್ದಾರೆ. ಎಮ್ ಡಿ ಅವರು ಯಾರಿಗೂ ಕೂಡ ಮಾತಾಡಲಿಕ್ಕೆ ಅವರು ಸಿಗ್ತಾ ಇಲ್ಲ. ನಮಗೆ ಸಮಜಾಯಿಸಿಕೆಗಳನ್ನು ಕೊಡ್ತಾ ಇದ್ದ, ಹಿಂದೆ ಇದ್ದಂಥ ಸಾಫ್ಟ್ವೇರ್ನಿಂದ ಸರ್ಕಾರಕ್ಕೆ ಏನಾದರೂ ನಷ್ಟ ಆಗಿತ್ತಾ, ಸನ್ನದ್ಧದಾರರಿಗೆ ಏನಾದರೂ ತೊಂದರೆ ಆಗಿತ್ತಾ, ಈ ಬಗ್ಗೆ ಅವರು ಏನನ್ನೂ ಹೇಳ್ತಾ ಇಲ್ಲ. ನಿನ್ನೆ 26 ನಾವು ಬೆಂಗಳೂರಿನಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಮಾಡಿದ್ದೀವಿ. ಸಾವಿರಾರು ಸನ್ನದ್ಧದಾರರು ನಾವು ಅದನ್ನಲ್ಲಿ ಸೇರಿದ್ದೀವಿ. ಅಬಕಾರಿ ಆಯುಕ್ತರ ಪರವಾಗಿ ಅಪರ ಆಯುಕ್ತರು ಬಂದು ಮನವಿಯನ್ನು ಸ್ವೀಕರಿಸಿ ಒಂದು ಉನ್ನತ ಮಟ್ಟದ ಒಂದು ಸಭೆಯನ್ನು ಮಾಡುವುದಾಗಿ ಹೇಳಿ ಹೋಗಿದ್ದಾರೆ. ಅದನ್ನು ನಾವು ಕಾಯ್ತಾ ಇಲ್ಲ. ಅವರು ಅದನ್ನು ಮಾಡಬೇಕು. ನಾವು 4/4 ಇಡೀ ರಾಜ್ಯಾದ್ಯಂತ ಯಾವುದೇ ಸನ್ನದ್ಧದಾರರು ಮದ್ಯ ಖರೀದಿಯನ್ನು ಮಾಡಲ್ಲ. ಸರ್, ಈಗ ಏನು ಒಂದು ಸಿಸ್ಟಮ್ ಮಾಡಿದ್ದಾರೆ, ಅದರಿಂದ ನಿಮಗೇನು ಅನಾಥ? ನಮಗೇನು ತೊಂದರೆ ಇಲ್ಲ. ಹಳೆ ಪದ್ಧತಿಯಲ್ಲಿ ನಮಗೇನು ತೊಂದರೆ ಇಲ್ಲ. ನಮ್ಮ ಸಂಘದಿಂದ ಇದು ಎಲ್ಲ ಜಿಲ್ಲೆಗಳ ಸಂಘದ ಒಕ್ಕೂಟ ಇದು. ಏನು ನಾವು ಒಂದು ಶಬ್ದನೂ ಮಾತಾಡಿಲ್ಲ. ಇದು ಯಾಕೆ ಅದನ್ನು ಚೇಂಜ್ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಯಕ್ಷ ಪ್ರಶ್ನೆ. ಉತ್ತರ ಕೊಡ್ತಾ ಇಲ್ಲ. ಅದನ್ನೇ ನಾನು ಹೇಳಿದೆ ಅಲ್ಲ, ತುಗಲಕ್ ದರ್ಬಾರ ಮಾಡ್ತಾ ಇದ್ದಾರೆ ಇವರು ಅಂತ. ನಮಗೆ ಟೈಮಿಂಗ್ಸೇ ಸರಿ ಇಲ್ಲ. ರಾತ್ರಿ 9 ನಾನು ಲಾಗಿನ್ ಆಗಬೇಕು, ಬೆಳಿಗ್ಗೆ 9:00 ನಾನು ನಿದ್ದೆ ಮಾಡೋದು ಬೇಡವಾ? ನಾವೇನು ಬಾಂಬೆಯ ಲೇಡೀಸ್ ಬಾರ್ನವರಾ? ರಾತ್ರಿ ಇಡೀ ಕೂತ್ಕೊಂಡು ನಮಗೆ ಬಿ ಪಿ ಶುಗರ್ ಇದ್ದವರೆಲ್ಲ ಏನು ಮಾಡಬೇಕು ಪಾಪ? ಅದು ನಮಗೆ ಬೇಕಾದ ಲಿಕ್ಕರ್ ಸಿಗ್ತಾ ಇಲ್ಲ. ಗೊತ್ತಾಗಲ್ಲ, ಅದು 2:30-3 ಲಾಗಿನ್ ಆಗ್ತದೆ. ಅದು 24 ನಮ್ಗೆ ದುಡಿಸ್ಕೊತಾ ಇದ್ದಾರೆ. ಈಗ ನಾವು ಬೆಳಿಗ್ಗೆ 10:30-11 ವ್ಯವಹಾರ ಸ್ಟಾರ್ಟ್ ಮಾಡಿದ್ರು. 10:30-11 ತನಕ ವ್ಯವಹಾರ ಮಾಡೋ ಜನ ಇದ್ದಾರೆ. ನಾವು 11:30 ವ್ಯವಹಾರ ಮಾಡಿಕೊಂಡು ಒಂದನ್ನು ಲಾಗಿನ್ ಮಾಡಬೇಕು. ನನ್ನ ಸ್ಟಾಕ್ಸ್ ಬೇಕಂದರೆ ನಾವು ಇವ್ರ ಬರೀ ಮತ್ತೆ ಲಾಗಿನ್ ಮಾಡ್ಕೊಂಡು ಕೊಡಬೇಕು. ಅಲ್ಲಿ ಲಾಗಿನ್ ಮಾಡೋದ್ರಕ ನನಗೆ ಏನು ಬೇಕು ಇರಲಿಲ್ಲ ಆದರೆ ನಾನು ವೇಟ್ ಮಾಡೋದು, ನೆಕ್ಸ್ಟ್ ಡೇಗೆ ವೇಟ್ ಮಾಡಬೇಕು. ಇದು ಸರಿ ಸರಳವಾಗಿರದ್ದನ್ನು ನಾವು ಸುತ್ತುವರೆದು ಇದು ಗುಡ್ಡ ಸುತ್ತಿ ಮೇಲರ್ ಬಂದಂಗೆ ಆಯ್ತಲ್ಲ. ಆ ಥರ ಇವತ್ತು ಸೀದಾ ಊಟ ಮಾಡೋದನ್ನು ಹಿಂಗೆ ಊಟ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಯಾವುದೇ ಒಂದು ನಮ್ಮ ಸಂಸ್ಥೆ ಆಗಲಿ ಅಂದರೆ ಫೆಡರೇಷನ್ ಆಗಲಿ ಅಥವಾ ಯಾವುದೋ ಲೈಸೆನ್ಸ್ಗಳಾಗಿ ಹಳೆ ಪದ್ಧತಿಯಲ್ಲಿ ತೊಂದರೆ ಆಗಿದೆ, ಇದನ್ನು ನಿವಾರಣೆ ಮಾಡಿ ಅಂತೇಳಿ ಯಾವುದರ ಒಂದು ಸಿಂಗಲ್ ರಿಕ್ವೆಸ್ಟನ್ನು ಕೊಟ್ಟಿದ್ರು ಕೂಡ ಅದನ್ನು ಒಪ್ತಿದ್ವಿ. ಆದರೆ ಇವರು ಆಲ್ ಆಫ್ ಎ ಸಡನ್ ಒಂದು 4 ನೋಟಿಸ್ ಕೊಟ್ಟು ಇದ್ದಂಥವ್ರನ್ನು ತೆಗೆದುಹಾಕಿ ಹೊಸದಾಗಿ ತಂದು ಅದನ್ನು ಇಂಟ್ರೊಡ್ಯೂಸ್ ಮಾಡ್ತೇವೆ ಅನ್ನೋ 4 ನೋಟಿಸ್ ಕೊಟ್ಟು 1 ಸೂಟಿ ಇತ್ತು, 2 ಸೂಟಿ ಇತ್ತು, 3 ಇತ್ತು, 31 ಮಾರ್ಚಿಗೆ ಏನು ಸ್ಟಾಕ್ ನಾವು ತೊಗೊಂಡಿದ್ವಿ, 4 ನಮ್ಮ ಕಡೆ ಸ್ಟಾಕ್ ಇರಲಿಲ್ಲ. 4 ಹೋದ ತಕ್ಷಣವೇ ಇಂಡೆಂಟ್ ಆಗಿದ್ದರೆ ಯಾವ ದಿವಸ ನಮ್ಮ ಕಡೆ ಯಾವುದೂ ಸ್ಟಾಕ್ ಬರಲಿಲ್ಲ. ಅದು ಎಲ್ಲಿವರೆಗೆ ಹೋಯಿತು? 6-7 ತನಕನೂ ರೆಗ್ಯುಲರ್ ಆಗಿ ಸ್ಟಾಕ್ ಬರಲಿಲ್ಲ. ಈಗ ಹಂತ ಹಂತವಾಗಿ ಬರ್ತಾ ಇದೆ, ಆದರೆ ಸ್ಯಾಟಿಸ್ಫ್ಯಾಕ್ಟರಿ ಆಗಿ ಆಗ್ತಾ ಇಲ್ಲ. ಯಾರು ಕ್ಯಾಪಿಟಲಿಸ್ಟ್ ಆದರೆ, ಯಾರು ಹಣವಂತರಿದ್ದಾರೆ, ಅವ್ರು ಮೊದಲಾಗಿ 10 ಬದಲು 20 ಹಾಕಿ ಅವರು ರೇಷನ್ ಮಾಡ್ತಾ ಇದ್ದಾರೆ ಅವರಿಗೆ. ಅವಾಗ 1 ಕಟ್ಟಿದವನಿಗೆ ಏನು ರೇಷನ್ ಬರ್ಬೋದು? ಒಂದು ಬಾಕ್ಸ್ ಬರಬಹುದು, 2 ಬಾಕ್ಸ್ ಬರಬಹುದು. ಇದು ಬಿಯರ್ ಸೀಸನ್ ಮಾತ್ರ. ಈಗ ಬಿಯರ್ ಸೀಸನಲ್ಲಿ ಪ್ರತಿಯೊಬ್ಬರು 50 ಕೇಸ್ನು 100 ಕೇಸ್ನು ಹಾಕ್ತಾ ಇರ್ತಾನೆ. ಈಗ ಅವ್ರು ಸಿಗ್ತಾ ಇರೋದು 1-2 ಕೇಸ್ ಬಿಯರ್ಗಳು ಮಾತ್ರ. ಅಂದರೆ ವ್ಯವಹಾರ ಮಾಡಲಿಕ್ಕೆ ನಾವು ಲೈಸೆನ್ಸ್ ಕಟ್ಟಿದವರಿಗೆ ಅನಾಹುತ ಆಗ್ತಾ ಇದೆಯಲ್ಲ. ವ್ಯವಹಾರ ಮಾಡಬೇಕು ಮಾಡು. ಈಗ ಪೆಂಡಾಮಿಕ್ನ ಸುಮಾರು ನಾವು ಲೈಸೆನ್ಸ್ಗಳು ತಮ್ಮನ್ನು ಎಲ್ಲ ಕಳ್ಕೊಂಡಿದ್ದಾರೆ. ಈಗ ಏನೋ ಬಿಸ್ನೆಸ್ ಆಗ್ತಾ ಇದೆ, ಬಿಯರ್ ಸೀಸನ್ ನಡೀತಾ ಇದೆ ಅಂತ ಹೇಳಿದ್ರೆ ಬಿಯರ್ ಸೀಸನ್ ಕೊಕ್ಕೆ ಹಾಕಿದ್ದಾರೆ. ಸರ್, ಸರ್ಕಾರ ನಿಮ್ಮ ಮನವಿಗೆ ಕಿವಿಗೊಡಲಿಲ್ಲ ಅಂತ ಇಟ್ಕೊಂಡು ನಿಮ್ಮ ಮುಂದಿನ ನಡೆ ಏನು? 4 ನಾವು ಮದ್ಯ ಖರೀದಿಯನ್ನು ಮಾಡುವುದಿಲ್ಲ ಇಡೀ ರಾಜ್ಯದಲ್ಲಿ. ಅಷ್ಟೇ ನಾನು ನಿಮ್ಮದು ಅದರಲ್ಲಿಯೂ ಸರಿ ಹೋಗದಿದ್ದರೆ ಮುಂದಿನ ಡೇಟ್ ಘೋಷಣೆ ಮಾಡ್ತೀವಿ. ನಾವು ರಾಜ್ಯಾದ್ಯಂತ ಮದ್ಯ ಮಾರಾಟವನ್ನು ಬಂದ್ ಮಾಡ್ತೀವಿ.